ಶ್ರೀರಾಮ್ ಸಮರ್ಥ್ ಕಚೇರಿ ಕೆಲಸ ನೋಡಿಕೊಳ್ಳಲು ಪ್ರಾರಂಭಿಸಿ ನಾಲ್ಕೈದು ತಿಂಗಳಾಗುತ್ತಾ ಬಂದವು. ಗೀತಾಬಾಯಿಯವರಿಗೆ ಇನ್ನು ತಮ್ಮ ಕುಟುಂಬಕ್ಕೆ ಮೊದಲಿನ ದಿನಗಳು ಬೇಗನೆ ಬರುತ್ತವೆಂಬ ವಿಶ್ವಾಸವೆನಿಸಿ ಅವರು ಆನಂದದಲ್ಲಿದ್ದರು. ಅಷ್ಟರಲ್ಲಿ ಶ್ರೀ ಮಹಾರಾಜರು ಒಂದು ದಿವಸ ಸಾವಕಾಶವಾಗಿ, ಅವ್ವ, ನನಗೆ ಈ ಕೆಲಸ ಬಹಳ ಬೇಸರವೆನಿಸುತ್ತದೆ. ಅಲ್ಲದೆ ಸದ್ಗುರುಗಳ ದರ್ಶನವಾಗಿ ಬಹಳ ದಿನಗಳಾದವು. ಅವರ ದರ್ಶನಕ್ಕೆ ಹೋಗಬೇಕೆಂಬ ಇಚ್ಛೆಯೂ ಆಗುತ್ತಿದೆ. ಆದ್ದರಿಂದ ನಾನೀಗ ಈ ಕೆಲಸವನ್ನು ಬಿಟ್ಟು ಬಿಡುತ್ತೇನೆ ಎಂದು ಹೇಳಿ ಅದಕ್ಕೆ ತಾಯಿ ಏನು ಉತ್ತರ ಕೊಡುತ್ತಾಳೆಂಬುದನ್ನು ಕೂಡ ಕೇಳಲು ಅಲ್ಲಿ ನಿಲ್ಲಲೇ ಇಲ್ಲ. ಅಲ್ಲದೆ ಮರುದಿವಸ ಆ ಕೆಲಸಕ್ಕೆ ಒಬ್ಬ ಮನುಷ್ಯನನ್ನು ನಿಯಮಿಸಿ ಕುಲಕರ್ಣೀತನದ ವ್ಯಾಪದಿಂದ ತಾವು ಮುಕ್ತರಾದರು. ಶ್ರೀ ಮಹಾರಾಜರು ಈ ವೇಳೆಗೆ 28-29 ವರ್ಷದವರಾಗಿದ್ದರು. ಈಗ ಇವರು ವಿಶೇಷವಾಗಿ ಗೋಂದಾವಲೆಯಲ್ಲಿ ಇರುತ್ತಿರಲಿಲ್ಲ. ದಹಿವಡಿ, ಆಟ್ಪಾಡಿ, ಗೋಮೇವಾಡಿ, ಮಸವರ್, ಪಂಢರ್ಪುರ್, ಪುರವಲಿ, ಗಿರವಿ, ಕರಾಡ್ ಮುಂತಾದ ಊರುಗಳಿಗೆ ಒಂದಿಲ್ಲೊಂದು ನಿಮಿತ್ತದಿಂದ ಹೋಗುತ್ತಿದ್ದರು. ಹಾಗೂ ಅಲ್ಲಿಯ ಜನರನ್ನು ಭಗವಂತನ ನಾಮದ ಕಡೆಗೆ ತಿರುಗಿಸುವ ಪ್ರಯತ್ನ ಮಾಡುತ್ತಿದ್ದರು. ಇದೇ ವೇಳೆಗೆ ಭಾವುಸಾಹೇಬ್ ಕೇತ್ಕರ್ ಅವರಿಗೆ ಸಾತಾರ ಜಿಲ್ಲೆಗೆ ವರ್ಗವಾಯಿತು. ಅವರು ಸಾಮಾನ್ಯವಾಗಿ ಪ್ರತಿ ತಿಂಗಳು ಸಂಬಳ ಹಂಚುವುದಕ್ಕಾಗಿ ಮಸವಡಕ್ಕೆ ಹೋಗುತ್ತಿದ್ದರು. ಒಮ್ಮೆ ಅವರು ಮಸವಡಕ್ಕೆ ಹೋಗುವಾಗ ಗೋಂದಾವಲೆಯ ಮಾರುತಿ ಮಂದಿರದಲ್ಲಿ ವಾಸ್ತವ್ಯ ಮಾಡಿದರು. ಅವರ ಜೊತೆಗೆ ಒಬ್ಬ ಅಡುಗೆಯವನಿದ್ದು ಅವರು ಟಾಂಗಾದಲ್ಲಿ ಬಂದಿದ್ದರು. ಭಾವುಸಾಹೇಬರು ದೇವಸ್ಥಾನದಲ್ಲಿ ಉಳಿದುಕೊಂಡ ದಿವಸ ಮಧ್ಯಾಹ್ನ 4 ಗಂಟೆಗೆ ಶ್ರೀ ಮಹಾರಾಜರು ಅಲ್ಲಿಗೆ ಬಂದರು. ತಲೆಯ ಮೇಲೆ ಗಣೇಶ ಟೊಪ್ಪಿಗೆ, ಹಣೆಗೆ ದೊಡ್ಡ ಕೇಸರಿಗಂಧ, ಮೈಯಲ್ಲಿ ಕಫನಿ, ಕೈಯಲ್ಲಿ ಜಪಮಾಲೆ ಹಾಗೂ ಕಾಲಲ್ಲಿ ಖಡಾವು. ಇಂಥ ವೇಷದಲ್ಲಿರುವ ಶ್ರೀ ಮಹಾರಾಜರನ್ನು ನೋಡಿ ಭಾವುಸಾಹೇಬರು ಎದ್ದು ಅವರನ್ನು ಸ್ವಾಗತಿಸಿದರು. ಶ್ರೀ ಮಹಾರಾಜರು ಅವರ ಬಗ್ಗೆ ವಿಚಾರಿಸಿ ಅವರಿಗೆ, ನಾನು ಈ ಊರಿನ ಕುಲಕರ್ಣಿ ಇರುತ್ತೇನೆ. ಈ ಊರಿಗೆ ಯಾರೇ ಬಂದರೂ ಅವರ ಊಟೋಪಚಾರದ ವ್ಯವಸ್ಥೆ ಮಾಡುವುದು ನನ್ನ ಕರ್ತವ್ಯವೇ ಆಗಿರುತ್ತದೆ ಎಂದು ಹೇಳಿದರು. ಆ ದಿವಸ ಇಬ್ಬರೂ 1 ಗಂಟೆ ಹರಟೆ ಹೊಡೆದರು. ಮರುದಿವಸ ಮುಂಜಾನೆ ಶ್ರೀ ಮಹಾರಾಜರು ಭಾವುಸಾಹೇಬರ ಹತ್ತಿರ ಬಂದರು. ಆಗ ಅವರು ಗೀತೆಯ ಅಧ್ಯಾಯ ಓದುವ ಸಿದ್ಧತೆಯಲ್ಲಿದ್ದರು. ಶ್ರೀ ಮಹಾರಾಜರು ಅವರನ್ನು, ನೀವು ದೇವರು ಧರ್ಮದ ಬಗ್ಗೆ ಏನು ಮಾಡುತ್ತೀರಿ ಎಂದು ಕೇಳಲು, ಅದಕ್ಕೆ ಭಾವುಸಾಹೇಬರು, ವಿಶೇಷವೇನೂ ಇಲ್ಲ, 2 ವೇಳೆ ಸಂಧ್ಯಾವಂದನೆ ಮಾಡುತ್ತೇನೆ ಹಾಗೂ ಗೀತಾ ಓದುತ್ತೇನೆ ಅಂದರು. ಅದಕ್ಕೆ ಶ್ರೀ ಮಹಾರಾಜರು ಕೂಡಲೇ ಗೀತೆ 9ನೇ ಅಧ್ಯಾಯ ಓದುತ್ತಾ ಹೋಗಿರಿ ಅಂದರು. ಶ್ರೀ ಸದ್ಗುರುನಾಥ ಮಹಾರಾಜ್ ಕೀ ಜೈ. ಜೈ ಜೈ ರಘುವೀರ ಸಮರ್ಥ.